ಈಶ್ವರಿ ಮಾಯಿಗೆ ಹೇಳಿದೆ ಮದುವೆ ಆದಿ ಅಂತ ಮಾಯಿಗೆ ಸಿಟ್ಟು ಬಂದಿತ್ತು ಆದರೆ ಮನೆಯಿಂದ ಹೊರಗೆ ಕೋಷ್ಟಲ್ಲ ಬೇರೆ ಏನೋ ನಡೆದಿರಬೇಕು ಏನಾಯ್ತು ಹೋಗ್ಲಿ ಬಿಡು ನಿನಗೆ ಮಾತಾಡಕ್ಕೆ ಇಷ್ಟ ಇಲ್ಲ ಅಂದ್ರೆ ಇಟ್ಸ್ ಓಕೆ ಆದರೆ ಒಂದು ವಿಷಯ ಈ ಮನೆಯಲ್ಲಿ ಎಲ್ಲಾ ಭಾಗಗಳು ನಿನ್ನ ಮುಚ್ಚೋಗಿವೆ ಅಥವಾ ಮಾಯೆ ಮುಚ್ಚಿದಾಳೆ ಪ್ರೀತಿಯಿಂದ ಮಾತ್ರ ಗೆಲ್ಲೋಕೆ ಸಾಧ್ಯ ಅಷ್ಟೇ ಯಾಕೆ ನತ್ತಿದೆ ಈಶ್ವರಿ ಜೀವನ ಎಷ್ಟು ವಿಚಿತ್ರ ಅಂತ ಯೋಚನೆ ಮಾಡಿ ಆಶ್ಚರ್ಯ ಆಗ್ತಿದೆ ಅಣ್ಣ ಇವತ್ತು ನೀನು ಎರಡನೇ ಈ ಅಡ್ವೈಸ್ ಕೊಡ್ತಾ ಇರೋದು ಹೇಳೋದು ಹೇಳಿದ್ದೀನಿ ಈಶ್ವರಿ ಮಿಕ್ಕಿದ್ದು ನಿನಗೆ ಬಿಟ್ಟದ್ದು ಗುಡ್ ನೈಟ್ ಅಕ್ಕನೆ ಹುಟ್ಟಿದ ಮಗುನ ಹೌದು ರಾಣಿ ಉತ್ಕಲಾದೇವಿಯವರಿಗೆ ಆದ ನೋವನ್ನು ಯಾರು ಊಹೆ ಕೂಡ ಮಾಡಲು ಸಾಧ್ಯವಿಲ್ಲ ಇನ್ನು ಕಣ್ಣು ಕೂಡ ಬಿಟ್ಟಿಲ್ಲದ ಕಂದಮ್ಮನನ್ನು ಯಾವ ತಾಯಿ ತಾನೇ ತನ್ನಿಂದ ಬೇರಾಗುವುದಕ್ಕೆ ಬಿಟ್ಟಾಳು ಆದರೆ ರಾಣಿ ಉತ್ಕಲಾದೇವಿಯವರು ರಾಜಕುಮಾರನನ್ನು ಇಲ್ಲಿಗೆ ಕಳುಹಿಸದಿದ್ದರೆ ರಾಜಕುಮಾರ ಜೀವಂತವಾಗಿ ಉಳಿಯಲು ಸಾಧ್ಯವೇ ಇರಲಿಲ್ಲ ಬರೀ ಪ್ರಶ್ನೆನೇ ಆಯ್ತು ಬಾ ನಮ್ ಜೊತೆಗೆ ಗೊತ್ತಾಗುತ್ತೆ ನಿನ್ಗೆ ಬೃಂದಾ ಬೃಂದಾ ಇದ್ದಳೆ ಒಂದ್ ಕತ್ತೆ ವಯಸ್ಸಾಯ್ತು ನಿನ್ಗೆ ಇನ್ನು ಬುದ್ಧಿ ಜವಾಬ್ದಾರಿ ಬಂದಿಲ್ಲ ಒಂದ್ ಕತ್ತೆ ವಯಸ್ಸಾದ್ರೆ ನಿಂಗೆ ಗೊತ್ತು ಕತ್ತೆಗೆ ಎಷ್ಟು ವಯಸ್ಸಾಗಿರತ್ತಂತ ಯಾಕೆ ಹೀಗೆ ಮಾತಾಡ್ ನಂಗೆ ಹೊಟ್ಟೆ ಉರಿಸ್ತ್ಯಾ ನಾನ್ ಏನಮ್ಮ ಮಾಡ್ದೆ ನನ್ ಪಾಡಿಗೆ ನಾನು ಮಲಗಿದ್ದೆ ನೀನೇ ಬಂದು ಬೈತಾ ಇದೆಯಲ್ಲ ಅದಕ್ಕೆ ಹೊಟ್ಟೆ ಉರಿತಿರೋದು ನನಗೆ ಟಿವಿ ಹಾಳು ಮಾಡಿ ಮನೆಯವ್ರ ಮುಂದೆ ಅವಮಾನ ಮಾಡಿ ಈಗ ಏನು ಆಗೇ ಇಲ್ಲ ಅನ್ನೋಳ್ತರ ಮಲಗಿದ್ಯಾ ನೋಡು ಈಗ ನಾನು ಏನ್ ಮಾಡ್ಬೇಕು ಒಂದ್ ತೊಟ್ಟು ವಿಷ ಹಾಕ್ಬಿಡ್ ನನ್ ಬಾಯಿಗೆ ಬೆಳಗ್ ಬೆಳಗ್ಗೆ ಎಲ್ ಸಿಗತ್ತಮ್ಮ ವಿಷ ಎಲ್ಲ ನನ್ ಕರ್ಮ ಯಾಕಿಷ್ಟು ಕೋಪ ಪುಟಾಣಿ ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ ಎಲ್ಲರು ಪ್ಲೀಸ್ ನಿನ್ನ ಕೋಪ ಕಡಿಮೆ ಮಾಡಲು ನಾನು ಏನಾದರೂ ಸಹಾಯ ಮಾಡಬಹುದೇ ಅಲ್ಲಿ ತನಕ ಇವರನ್ನ ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ ಅಮೃಪಾಲಿ ನೀವು ಅಷ್ಟೇ ಇವಳ ಮೇಲೆ ಈ ಕೈ ಮಾಡಬಾರ್ದಿತ್ತು ಏನೇ ಸಮಸ್ಯೆ ಇದ್ರೂ ಏನೇ ಸಿಟ್ಟಿದ್ರು ಮಾತಲ್ಲೇ ಬಗೆಹರಿಸ್ಕೋಬಹುದು ಅಂಡ್ ಆನ್ಯಾ ನಿನಾದ್ ಬೃಂದ ಯುಕ್ತಿ ನನ್ನ ಮದುವೆ ಆಗೋ ಹುಡುಗಿ ಇವಳಿಗೆ ನೀವು ಅವಮಾನ ಮಾಡಿದ್ರೆ ನನಗೆ ಅವಮಾನ ಮಾಡಿದ ಹಾಗೆ ಅಲ್ಲ ಅಣ್ಣ ಅವಳು ಅಣ್ಣ ಮತ್ತೆ ಆರ್ಗ್ಯೂ ಮಾಡಕ್ಕೆ ನನಗೆ ಇಷ್ಟ ಇಲ್ಲ ಯುಕ್ತಿಗೆ ಒಂದು ಚಾನ್ಸ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ ಯುಕ್ತಿ ಈ ಮನೆಗೆ ಹೊಸಬಳು ಹೇಗಿರಬೇಕು ಹೇಗಿರಬಾರ್ದು ಅಂತ ನೀವು ಹೇಳ್ಕೊಡ್ಬೇಕು ಇದು ಇವಳ ಮನೆ ಅನ್ಸೋ ಹಾಗೆ ಮಾಡಬೇಕು ನನ್ನ ತಮ್ಮ ನನ್ನ ತಂಗಿ ಮತ್ತೆ ನನ್ನ ಡಿಸಪಾಯಿಂಟ್ ಮಾಡಲ್ಲ ಅಂತ ಅನ್ಕೊಂಡಿದ್ದೀನಿ ನಿಮ್ಮ ಅಣ್ಣ ಹೇಳಿದ್ ಕೇಳಿಸ್ಲಿಲ್ವಾ ನಾನ್ ಬೇರೆ ಅಲ್ಲ ಪ್ರದ್ಯುಮ್ನ ಬೇರೆ ಅಲ್ಲ ಸೊ ಡೋಂಟ್ ಡಿಸಪಾಯಿಂಟ್ ಮೀ
ಕಾವೇರಿ ಹೇಗಿದ್ಯಾ? ಯಾವಾಗ ಬಂದೆ? ದೇವಿಯಾನಿ ಅರಸ್, ಮನೆ ಬಾಗಿಲು ಹಾರ್ ಹೊಡೆದಿದೆ. ನೀನಿಲ್ಲಿ ಯೋಚನೆ ಮಾಡ್ತಾ ಕೂತಿದ್ಯಾ? ಅದಿರ್ಲಿ, ಹೇಗಿದ್ಯಾ ನೀನು? ಚೆನ್ನಾಗಿದ್ದೀನಿ. ಏನಿ ನೀನು ಅರಸ್ ಅಂತ ಎಲ್ಲ ಅನ್ಕೊಂಡು? ದೇವಿಯಾನಿ ಅಂತ ಕರಿ. ಅದು ಆಗ. ಈಗ ನೀನು ಈ ಅರಸು ಮನೆ ಸೊಸೆ, ಅದನ್ನ ಮರೆಯಕ್ಕಾಗತ್ತಾ? ಅಯ್ಯೋ, ನಾನು ನೋಡು, ನಿಲ್ಸೆ ಮಾತಾಡ್ತಾ ಇದ್ದೀನಿ, ಬಾ ಕೂತ್ಕೋ ಬಾ. ದೇವಿಯಾನಿ, ಅದಕ್ಕೆಲ್ಲ ಟೈಮ್ ಇಲ್ಲ. ನಾನು ಮದ್ವೆ ಕರೆದು ಹೋಗೋಣ ಅಂತ ಬಂದೆ. ಅರೆ, ಕಡೆಗೂ ನಿನ್ನ ಮಗನಿಗೆ ಹುಡುಗಿ ಹುಡುಕ್ಬಿಟ್ಟೆ ಅಂತಾಯ್ತು. ಮಗನು ಹುಡುಗಿ ಹುಡುಕಿಲ್ಲ ದೇವಿಯಾನಿ, ನನಗೆ ತಕ್ಕ ಸೊಸೆನ ಹುಡ್ಕೊಂಡಿದ್ದೀನಿ. ಸ್ವಲ್ಪನೂ ಬದಲಾಗಿಲ್ಲ ನೀನು. ಅವನು ಬದುಕಲಿ ಸಾಯಲಿ, ನನಗೂ ಅದಕ್ಕೂ ಯಾವ ಸಂಬಂಧನೂ ಇಲ್ಲ. ಬಾಂಧವ, ಬಾಲ್ ಆ ಕಡೆ ಇದೆ ಅಲ್ವಾ? ಏನಿದು ಗೋಲ? ನನಗೀಗ ಮೂಡ್ ಇಲ್ಲ ಅಮ್ರಪಲ್ಲಿ, ಮಾತಾಡೋಕೆ ಇಷ್ಟ ಇಲ್ಲ. ಈ ಹುಡುಗಿ ಮನೆಯಿಂದ ಹೋಗೋ ತನಕ ಪ್ರದ್ಯುಮ್ನ ಯುಕ್ತಿಗೆ ಸಿಗಲ್ಲ. ಯುಕ್ತಿಗೆ ಪ್ರದ್ಯುಮ್ನ ಸಿಗ್ದಿದ್ರೆ ನನ್ನ ಸೇರ್ತಿರಲ್ಲ. ಇವರಿಬ್ರು ಮದುವೆ ಆಗ್ದಿದ್ರೆ ನಾನು ಮಾಯಿನ ಮನೆಯಿಂದ ಹೊರಗೆ ಹಾಕೋದು ಹೇಗೆ? ನಿನಗೆ ನೋವಾದ್ರೆ ನನಗೆ ನೋವಾಗಲ್ಲ ಅನ್ಕೊಂಡಿದ್ಯಾ ದೇವು? ನೋವು ಕೊಡೋದು ಯಾಕೆ? ಕಣ್ಣೀರೋಸದ್ ಯಾಕೆ? ತುಂಬಾ ಪ್ರಯತ್ನ ಪಟ್ಟೆ ದೇವು, ಅವನನ್ನ ನನ್ನ ಮಗ ಅನ್ಕೋಬೇಕು ಅಂತ ತುಂಬಾ ಪ್ರಯತ್ನ ಪಟ್ಟೆ. ಅವನ ಮೇಲೆ ಪ್ರೀತಿ ಇದೆ ಅಂತ ಅಲ್ಲ, ನಿನಗೆ ನೋವಾಗುತ್ತೆ ಅಂತ. ನಿನ್ನ ಸಂತೋಷದಲ್ಲೇ ನನ್ನ ಸಂತೋಷ ಸಿಗುತ್ತೆ ಅಂತ. ಆದ್ರೆ ನನ್ನ ಕೈಲಿ ಆಗ್ತಾ ಇಲ್ಲ. ಯಾಕ್ರಿ ಆಗಲ್ಲ? ಯಾಕೆ ಅಂದ್ರೆ, ಇವನು ನಗ್ನಗ್ತಾ ಮನೇಲಿ ಓಡಾಡ್ದಾಗ್ಲೆಲ್ಲ, ಎಲ್ರು ಇವನನ್ನ ಮುದ್ದು ಮಾಡಿದಾಗ್ಲೆಲ್ಲ, ಬಾಯಿ ನೀನೇ ವಾರಿಸ್ತಾರ ಅಂದಾಗ್ಲೆಲ್ಲ ಆಪದ್ ಬಾಂಧವ, ನಿನಗೆ ಯಾವ ದುಃಖವೂ ತಾಗದ ಹಾಗೆ ನೋಡಿಕೊಳ್ಳುತ್ತೇನೆ. ಯಾವುದು ಬೇರೆಯ ಲೋಕದಲ್ಲಿ ಅನಾಥವಾಗಿ ಬಿದ್ದವಳನ್ನ ಕೈ ಹಿಡಿದು ಎತ್ತಿ ಮನೆಗೆ ಕರೆತಂದವನು ನೀನು. ನೀನು ಖುಷಿಯಾಗಿರಬೇಕು, ಅದು ಈ ಆಮ್ರಪಾಲಿಯ ಜವಾಬ್ದಾರಿ. ಅಮ್ಮ, ಹೋಮಕ್ಕೆ ಈ ಸರಿ ಉಟ್ಕೊಳ್ಳಮ್ಮ, ಎಷ್ಟು ಚೆನ್ನಾಗಿದೆ. ನೀನ್ ಯಾವತ್ತು ಉಟ್ಕೊಳ್ಳೋದೇ ಇಲ್ಲ. ಯಾವುದೋ ಒಂದು ಉಟ್ಕೋತೀನಿ ಬಿಡೆ, ಹೋಮ ನೆಮ್ಮದಿಯಾಗಾದ್ರೆ ಸಾಕು. ಹಾಗಂತ ಯಾವುದೋ ಒಂದು ಸೀರೆ ಉಟ್ಕೊಳಕ್ ಆಗತ್ತಾ? ನಾನು ಹುಡುಕ್ತೀನಿ ಇರು. ಅಮ್ಮ, ನಿನ್ಗೊಂದು ವಿಷಯ ಹೇಳ, ಆ ಯುಕ್ತಿಗೂ ಅಣ್ಣಂಗೂ ಮ್ಯಾಚ್ ಆಗಲ್ಲ. ಅಣ್ಣ ಈಸ್ಟ್ ಅಂದ್ರೆ ಅವಳು ವೆಸ್ಟ್ ಅಂತಾಳೆ, ಇಷ್ಟು ಕೊಪ್ಪ ತೋರಿಸ್ತಾಳೆ ಗೊತ್ತಾ?